हाय फ्रेंड्स, वेलकम बैक टू मई चानल। इवती वीडियो प्राग फैशन सारी कलेक्शन बंद नोड़ फ्रेंड्स। इवर हर स्टार्टिंग प्राइस 200 रुपी सारी कलेक्शन बंद अवेलेबिलिटी है। स्पेशालिटी ऐन सिंगल सारी कुरियर फेसिलिटी अवेलेबल है एंड आलमोस्ट एला वेरैटीसू ब्रांडेड वेरैटीसली क्वालिटी सारीस अवर हर सकते। वीडियो नोड़ता पर्टिक्युलर सारी निम्गे यावदादरू इष्ट आगिद्रे मार्क माड़ी वाट्सअप माड़ी आ सारीना निम्गे सिंगल सारीनू कुरियर मार्तरे। होलसेल अंड रीटेल 30-40 रुपीस व्यत्यास अब कंपलसरी इरुते, कंपलसरी 5% GST कूड़ा इरुते फ्रेंड। शॉप कॉन्टैक्ट डीटेल्स एल्ला कूड़ा डिस्क्रिप्शन प्रोवाइड माड़िर्तीनी, ओंद सारी चेक माड़ी। फ्लोरल पैटर्न सिंगल डिजाइन 12 कलर्स कॉम्बिनेशन डिजाइन नोडी पल्लू पल्लू सारीस चेन्नागिरुत्ते। ब्रांडेड आइटम सिद्धार्थ कंपनी आइटम अदे प्रकार डिजाइन नोडी प्रकार डिजाइन पूरा फ्लोरल मटेरियल डिफरेंट आगिदे नोडी। कलर नोडिद्रे गोत्तागुत्ते चेक्स बरुत्ते साटिन पट्टानु बरुत्ते टू टाइम्स मेटीरियल डिफरेंट आगे क्वालिटी डिफरेंट आइटम रेंज वाइज आइटम 510 प्लस जीएसटी प्राइस 510 प्लस जीएसटी 12 पीस कैटलॉग कॉम्बो बरत ब्लाउज इकत्त बेस ब्लाउज टाइप लुक ब्लाउज अदे प्रकार डिजाइन अंत तुम्बा हिट डिजाइन सो नार्मल तुम्बा लुक नोडी प्रकार डिजाइन फ्लोरल सिंगल डिजाइन अंद्रे जरी बॉर्डर बरते केळगडे सिंगल डिजाइन इदे। सिंगल डिजाइन 12 कलर्स 12 कलर्स मात्र अष्ट ब्राइट आगे नार्मल नोडी पल्लू लुक अल्ली मत्ते सारीसुदु लुक अल्ली तुम्बा क्लासिक आगि बरुत्ते। 515 प्लस जीएसटी इदे सेट वाइज तगोंडोरिगे ई प्राइस बिळुत्ते। सिंगल सारीस बेकाद्रे ना शिपिंग फेसिलिटी कोड्ता इद्दीनि कस्टमर्स गे। सिंगल सारीस नम्म अंगडियल्लि फेसिलिटी इदे निमगे यारिगादरू सारीस ना वीडियो टाइम अल्लि नोट्सो टाइम अल्लि यारिगादरू यावदाद सीरे इष्ट आद्रे आ सिंगल सारीनू सह शिपिंग मार्तीनि। शिपिंग फेसिलिटी आल ओवर इंडिया फेसिलिटी कोड्ता इद्दीनि। ब्राइट आगिरोदु डिजाइन मात्र तुम्बा फाइन आगिदे। कलर मात्र नोडी तुम्बा क्लासिक कलर्स बरुत्ते फर्स्ट क्लास लुक इदे। एवरी साड़ी ब्राइटनेस तुम्बाने चेन्नागिरुत्ते नोडी। ब्लू कलर यावा कलर आता डिफरेंट आगिरल्ल अंतल्ल आनियन कलर इदोडी ना ब्लैक योग ओपन माडिदे सेल माडोरिगे बेकंद्रे सेट वाइज परचेस माडोदु कोड्तीनि। सिंगल्स बेकाद्रु कोड्तीनि ऑलमोस्ट एल्ला टाइप अल्लि सिगुत्ते। लुक रिच आगि बरुत्ते ब्लैक इल्लिंद स्टार्ट माडिदीनि कलर्स तुम्बा जास्ति इदे। फाइन रेंज अल्लि बरुत्ते 515 प्लस जीएसटी आ प्राइस अल्लि नोडि कलर एष्टु चेन्नागिरोदु। ऑल कलर्स डिफरेंट इदे 12 कलर्स कॉम्बिनेशन मेन बरोदु इदरल्लि 12 कलर्स बरुत्ते डिजाइन्स बेरे बेरे इदे नोडि एल्ला फर्स्ट क्लास लुक अल्लि आरामागि सेट कूड बेकाद्रे तगोबहुदु। डिफरेंट आगि स्टाइल अल्लि बरुत्ते प्योर बॉटिक लुक अल्लि रेंज वैस अल्ली क्वालिटी फाइन आगिदे। सिंगल सारी तगोंडोग शिपिंग बेकाद्रे बॉर्डर तुम्बा लुक आगि कोट्टिद्दारे बॉर्डर ब्राइट इदे सिंगल बॉर्डर गोल्ड कलर बॉर्डर एल्लदक्कू कॉमन कलर आगि नोडिद्दल्ल डिजाइन्स वैस 550 रुपी सिंगल सारी शिपिंग बेकाद्रे फेसिलिटी खंडिता इदे। 515 सिंगल सारी तगोंडोग 515 35 रुपीस डिफरेंस इदे एरडु मध्यदल्लि कलर्स ई प्रकार इरोदु कलर अदे येलो ओंदिदे नोडि इदे प्रकार इदु फोल्डर मैच येलो ओंद सारी इदे नोडि सर इदु मस्टर्ड गोल्ड कलर कलर आल डिफरेंट आगिदे नोडि कलर मात्र तुंबा फर्स्ट क्लास कलर्स इवाग नोडि ई तर इदरदु कैटलॉग व्यू नु तुंबा डिफरेंट आगिदे नोडि फोल्डर व्यू अल्ली कलर कॉम्बिनेशन तुंबा डिफरेंट आगिदे आल टू आल डिफरेंट कलर्स इदे ईच कलर डिफरेंट आगिदे इवाग नोडि येलो कलर बंद्बिट्टु ई तर इदे इदु रेड कलर बंद्बिट्टु नोडि ई पीस इरोदु इल्ली इदु ग्रे कलर बंद्बिट्टु नोडि इदिदे ग्रे कॉमन ग्रे गे ग्रीन कॉम्बिनेशन डिफरेंट आगिदे ग्रीन गे पिंक इल्लिदे नोडि इदु ग्रीन गे पिंक इदु नोडि मस्टर्ड येलो गोल्ड गे ब्लू ई कलर तुंबा डिफरेंट आगिदे। एवरी सारीस दु ब्राइटनेस मात्र नोडि रेयरेस्ट अंड रेयरेस्ट लुक इदे अंद्रे ब्लौज नु सह प्रति ओंद सारी गे कॉमन ब्लौज इदे इदु नोडि एवरी सारी ब्लौज कॉमन हाँ ब्लौज मात्र कॉमन इदे पल्लू अदे प्रकार कॉमन बरुत्ते स्ट्राइप्स फ्लवर मात्र टू टाइप काइंड अल्लि बरुत्ते ಒಂದು ಬಾರ್ಡರ್ ಕಾನ್ಸೆಪ್ಟ್ ಫ್ಲವರ್ ಇದೆ ಒಂದು ಈ ತರ ಡಿಜಿಟಲ್ ಫ್ಲವರ್ ಇದೆ ಮತ್ತೆ ಇದೊಂದು ಫ್ಲೋರಲ್ ಇದೆ ತ್ರೀ ಕಾನ್ಸೆಪ್ಟ್ ಇದೆ ನೋಡಿ ಇದು ಬಾರ್ಡರ್ ಕಾನ್ಸೆಪ್ಟ್ ಆನ್ ಫ್ಲವರ್ ಅಲ್ಲ ಯಾವ ಸಾರಿನೂ ಬ್ಯಾಡ್ ಅಂತ ಹೇಳಕ ಆಗ್ತಾ ಇಲ್ಲ ಎಲ್ಲ ಕಲರ್ಸ್ ಆಲ್ ಫೈನ್ ಆಗಿದೆ ಡಿಫರೆಂಟ್ ಆಗಿದೆ ನೋಡಿ ಇದು ಗ್ರೇ ಕಲರ್ ಗೆಟ್ ಅಪ್ ಮಾತ್ರ ಆ ಫ್ಲವರ್ಸ್ ತುಂಬಾನೇ ಡಿಫರೆಂಟ್ ಆಗಿದೆ ನೋಡಿ ಗ್ರೇ ವಿತ್ ಬ್ಲಾಕ್ ಎವ್ರಿ ಸಾರೀಸ್ ದು ಕಾಂಬಿನೇಷನ್ ತುಂಬಾ ಡಿಫರೆಂಟ್ ಆಗಿ ಬರುತ್ತೆ ಡಿಫರೆಂಟ್ ಲುಕ್ ಆ ಬ್ರೈಟ್ನೆಸ್ ಮೇನ್ ಇರೋದು ಈ ಪ್ಯಾಟರ್ನ್ ಚೆಕ್ಸ್ ಬರುತ್ತೆ ಸಾಟಿನ್ ಮೇಲೆ ಪ್ಯಾಟರ್ನ್ ಚೆಕ್ಸ್ ಬರುತ್ತೆ ತಿರ್ಗಾ ರೇಂಜ್ ವೈಸ್ ಅಲ್ಲಿ ಕ್ವಾಲಿಟಿ ತುಂಬಾ ಡಿಫರೆಂಟ್ ಆಗಿ ಬರುತ್ತೆ ನೋಡಿ ಕಲರ್ ಮಾತ್ರ ಎವ್ರಿ ಸಾರೀಸ್ ದು ಯೋಗ ನಾವು ಫ್ಲೋರಲ್ ವ್ಯೂ ಸೇಲ್ ಮಾಡೋರಂತ ಸೆಟ್ ವೈಸ್ ಪರ್ಚೇಸ್ ಮಾಡ್ಕೋಬಹುದು ಯಾಕಂದ್ರೆ ಒಂದತರ ಕಾನ್ಸೆಪ್ಟ್ ತುಂಬಾ ರೇರ್ ಆಗಿ ಬರುತ್ತೆ ನೋಡಕ್ಕೆ ಹೋದ್ರೆ ಫ್ಲೋರಲ್ ದು ಲುಕ್ ಏ ಒಂದತರ ಡಿಫರೆಂಟ್ ಆಗಿದೆ ಕಲಂಕಾರಿ ಹೇಳಕ್ಕೆ ಹೋದ್ರು ಕಲಂಕಾರಿ ಬೇಸಿಗೂ ಫ್ಲವರ್ ಕರಿಬಹುದು ಯಾಕಂದ್ರೆ ಆತರ ಲುಕ್ಸ್ ಇದೆ ಎವ್ರಿ ಡಿಫರೆಂಟ್ ಲುಕ್
ಇದಂತೂ ನೋಡಿ ತುಂಬಾ ರೇರ್ ಅಂಡ್ ರೇರ್ ಇದೆ. ಗ್ರೀನಿಗೆ ಪಿಂಕ್ ಒಂಥರ ಬ್ರೈಟ್ ಆಗಿದೆ ನೋಡಿ, ಕಲರ್ ಬ್ರೈಟ್. ನನಗಂತೂ ಎಲ್ಲಾ ಕಲರ್ಸ್ ಇಷ್ಟ ಆಯ್ತು. ಶಿಪ್ಪಿಂಗ್ ಪರ್ಪಸ್ ಗೆ ಬೇಕಾದ ಯಾರು ಇಷ್ಟ ಆಗಿದ್ರೆ ಸಾರೀಸ್ ನಾವು ಓಪನ್ ಮಾಡಿ ಇಕ್ಕಿರೋ ಪ್ರಕಾರ ಅವರು ಟಿಕ್ ಮಾರ್ಕ್ ಮಾಡ್ಬಿಟ್ಟು ಕಳ್ಸಿದ್ರೆ ಆ ಸಾರೀಸ್ ಸಿಂಗಲ್ ಸಾರಿ ಶಿಪ್ಪಿಂಗ್ ಮಾಡ್ತೀನಿ ಮತ್ತೆ ಕೊರಿಯರ್ ಫೆಸಿಲಿಟಿ ಕೊಡ್ತೀನಿ. ಎಲ್ಲೋ ಪಿಂಕ್, ಎಲ್ಲೋ ಮತ್ತೆ ಬ್ಲೂ ಕಲರ್, ಗೋಲ್ಡನ್ ಎಲ್ಲೋ ಕಲರ್ ಇದೆ. ಇದು ಕಪಲ್ ಮ್ಯಾಚಿಂಗ್ ಇದೆ, ಕಪಲ್ ಮ್ಯಾಚಿಂಗ್ ಬೇಸ್ ಅಲ್ಲೇ ಬರುತ್ತೆ. ಎವ್ರಿ ಸಾರಿ ಕಪಲ್ ಮ್ಯಾಚಿಂಗ್ ಲುಕ್ಸ್ ಬರುತ್ತೆ. ಅಂದ್ರೆ ಟೂ ಟೂ ಕಲರ್ಸ್ ಕಾಂಬಿನೇಷನ್ ಬೇಸ್ ಅಲ್ಲಿ ಡಿಸೈನ್ಸ್ ವೈಸ್ ಚೇಂಜ್ ಆಗ್ತಾ ಇದೆ. ಸೇಮ್ ಬ್ಲೌಸ್ ಇದೆ ತರ ಬರುತ್ತೆ, 20 ಬ್ಲೌಸ್ ಬರುತ್ತೆ. ಆಲ್ ಸಾರೀಸ್ ಗೆ ಕಾಮನ್ ಇರೋದು 20 ಬ್ಲೌಸ್ ಮಾತ್ರ ಕಾಮನ್ ಆಗಿದೆ. ಈ ತರ ಓಕೆ 20 ಬೇಸ್ ಇದೆ ಬ್ಲೌಸ್ ಬರೋದು. ಡಿಸೈನ್ ಮಾತ್ರ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ. ಡಿಸೈನ್ಸ್ ಆಲ್ ಡಿಸೈನ್ ಚೇಂಜಸ್ ಆಗುತ್ತೆ. ಆ ಡಿಸೈನ್ಸ್ ಮೇಲೆ ಡಿಫರೆಂಟ್ ಆಗಿ ಇದು ಇದು ಕಾಮನ್ ಅಲ್ಲ ಬರುತ್ತೆ. ಏನು ಎಲ್ಲೋ ಇದು ಕಾಮನ್. ಎಸ್, ಟೂ ಟೂ ಕಲರ್ಸ್ ಕಾಂಬಿನೇಷನ್ ಕಪಲ್ ಮ್ಯಾಚಿಂಗ್ ನೋಡಿ. ಇದು ಕಪಲ್ ಇದೆ ನೋಡಿ, ಇದೊಂದು ಕಪಲ್ ಇದೆ ರೈಟಾ. ಇಲ್ಲಿ ಒಂದ್ ನೋಡಿ, ಇದು ಒಂದು ಕಪಲ್ ಇದೆ. ಎವ್ರಿ ಸಾರೀಸ್ ಕಪಲ್ ಮ್ಯಾಚಿಂಗ್ ಲುಕ್ ಅಲ್ಲಿ ಬರುತ್ತೆ, ಬಟ್ ಲುಕ್ ಮಾತ್ರ ತುಂಬಾ ಕ್ಲಾಸಿಕ್. ಸಾರೀಸ್ ಆದ್ರೂ ಮಿಸ್ ಮಾಡಕ್ ಹೋಗ್ಬೇಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಸಾರೀಸ್. ಕಲಂಕಾರಿ ಬೇಸ್ ಅಲ್ಲಿ ಬಂದಿರೋದು ಒಂಥರ ಡಿಫ್ರೆಂಟ್ ಸ್ಟೈಲು. ಕಲರ್ ಮಾತ್ರ ತುಂಬಾ ಡಿಫ್ರೆಂಟ್ ಆಗಿದೆ. ಬ್ಲಾಕ್ ಬೇಕಾದ್ರೆ ಬ್ಲಾಕ್ ಕಾಂಬಿನೇಷನ್ ನೋಡಿ, ಈ ಕಲರ್ ರೇರ್ ಕಲರ್ ಬೇಸ್ ಅಲ್ಲಿ ಒಂಥರ ಆನಿಯನ್ ಗೆ ಡಿಫ್ರೆಂಟ್ ಆಗಿ ಬರುತ್ತೆ. ಲೈಟ್ ಲ್ಯಾವೆಂಡರ್ ಬೇಸ್ ಅದು, ಕಾಂಬಿನೇಷನ್ ಪಿಂಕ್ ಕಲರ್ ಕಾಮನ್ ಆಗಿ ಬಂದ್ಬಿಟ್ಟು ಡಿಸೈನ್ ಮಾತ್ರ ಡಿಫ್ರೆಂಟ್ ಆಗಿದೆ. ಈ ಪಿಂಕ್ ಒಂದು ತೋರಿಸಿ ಹಿಂಗೆ, ಪಿಂಕ್ ವಿತ್ ಕಾಂಬಿನೇಷನ್ ಗ್ರೀನ್. ವಾವ್, ಸೂಪರ್ ಇದೆ ಕಲರ್. ಗೋಟಿಕ್ ಡಿಸೈನ್ ನೋಡಿ, ಫ್ಲೋರಲ್ ಪ್ಯೂರ್ ಗೋಟಿಕ್ ಆಗಿದೆ, ಪ್ಯೂರ್ಲಿ ಲುಕ್ ಡಿಫ್ರೆಂಟ್ ಆಗಿದೆ. ಈ ತರ ಸಾರೀಸ್ ಎಲ್ಲ ಮಿಸ್ ಮಾಡಕ್ಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಿದೆ ಈ ಪ್ಯಾಟರ್ನ್. ಮಾತ್ರ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಯುನಿಕ್ ಆಗಿ ಬರುತ್ತೆ. ಕಾನ್ಸೆಪ್ಟ್ ಮಾತ್ರ ತುಂಬಾ ವೈಟ್ ಲೆಸ್, ತುಂಬಾ ಫೈನ್ ಆಗಿದೆ. ಕ್ವಾಲಿಟಿ ನೋಡಿ, ಈ ಪ್ರಕಾರ ಬ್ರಾಂಡೆಡ್ ಇರೋದು ಲುಕ್, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬ್ರಾಂಡೆಡ್ ಲುಕ್ ಪಿಕ್, ಇದು ಪೋಸ್ಟರ್ ಬರುತ್ತೆ, ಕಪಲ್ ಮ್ಯಾಚಿಂಗ್ ಅಲ್ಲಿ ಬರುತ್ತೆ, ಪ್ಲಸ್ ಕ್ಯಾಟ್ಲಾಗ್ ಕಾಂಬೋ ಬರುತ್ತೆ. 12 ಪೀಸ್ ದು ಕಾಂಬೋ ಬರುತ್ತೆ, ಏಕದಮ್ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಸಾರೀಸ್ ವ್ಯೂ ಮಾತ್ರ ತುಂಬಾ ಫೈನ್ ಆಗಿರುತ್ತೆ, ಒಳ್ಳೆ ಕ್ವಾಲಿಟಿ, ಬೆಸ್ಟ್ ಬೆಸ್ಟ್ ಇರುತ್ತೆ. ಇದೇನ್ ಮೆಟೀರಿಯಲ್ ಸರ್? ಕಾಟನ್. ಇದು ಕಾಟನ್ ಇದೆ, ಆದ್ರೆ ಕಾಟನ್ ಅಲ್ಲ, ಮಲ್ಮಲ್ ಕಾಟನ್ ಅಂತ ನಾವು ಕರಿತೀವಿ. ಮಲ್ಮಲ್ ಕಾಟನ್, ಮಲ್ಮಲ್ ಕಾಟನ್ ಅಂದ್ರೆ ಬಟ್ಟೆ ಸಾಫ್ಟ್ ಆಗಿ ಬರುತ್ತೆ, ಮಲ್ಮಲ್ ತರ ಫೀಲ್ ಬರುತ್ತೆ. ಇದು ಒಂಥರ ತುಂಬಾನೇ ಸಾಫ್ಟ್ ಆಗಿರುತ್ತೆ. ಬೇಸ್ ಅಲ್ಲಿ ಮಲ್ಮಲ್ ಅಂದ್ರೆ ಡಿಸೈನ್ ಮಾತ್ರ ಪ್ಯೂರ್ಲಿ ಬಾಟಿಕ್ ಅಂಡ್ ಆಂಟಿಕ್ ಡಿಸೈನ್ಸ್ ಇದೆ, ಟೋಟಲ್ ಆಂಟಿಕ್ ಡಿಸೈನ್. ಬಟ್ಟೆ ಸಾಫ್ಟ್ ಆಗಿದೆ ಅಂದ್ರೆ ಅದಕ್ಕೆ ನೀವು ಒಂದ್ ಫೀಲ್ ಮಾಡ್ಬಿಟ್ಟು ನೋಡಿದ್ರೆ ಅಷ್ಟು ಸಾಫ್ಟ್ ಆಗಿ ಬರುತ್ತೆ, ಫುಲ್ಲಿ ಸಾಫ್ಟ್ ಇದೆ, ಹೈ ಕ್ಲಾಸ್ ಸಾಫ್ಟ್ ಆಗಿ ಬರುತ್ತೆ. ಆಂಟಿಕ್ ಅಲ್ಲಿ ಕೆಳಗಡೆ ಪಿಂಚ್ ಬಾರ್ಡರ್ ಬರುತ್ತೆ ನೋಡಿ, ಅದು ಸ್ಮಾಲ್ ಇಂಚ್ ಬಾರ್ಡರ್ ಬರುತ್ತೆ, ಅದಕ್ಕೆ ಪಿಂಚ್ ಬಾರ್ಡರ್ ಅಂತ ಕರೀತಾರೆ. ರೇಟ್ ವೈಸ್ ಅಲ್ಲಿ ಬರುತ್ತೆ, ಒಳ್ಳೆ ಐಟಮ್. 545 ರುಪೀಸ್ ಪ್ಲಸ್ GST ಪ್ರೈಸ್ ಇದೆ. ಇದ್ರದ್ದು ಆಂಟಿಕ್ ಡಿಸೈನ್ಸ್ ಬರುತ್ತೆ ಟೋಟಲಿ ನೋಡಿ. ನಾವು ಇವಾಗ ಓಪನ್ ಮಾಡಿರೋದು ಎಲ್ಲೋ ಕಲರ್ ಒಂದ್ ಸಾರಿ ಇದೆ, ಇವಾಗ ಓಪನ್ ಮಾಡಿದೀನಿ ಆಂಟಿಕ್ ಲುಕ್ ಅಲ್ಲಿ. ಅದೇ ಪ್ರಕಾರ ಎಲ್ಲಾ ಡಿಸೈನ್ಸ್ ಬೇರೆ ಬೇರೆ ತುಂಬಾ ಬರುತ್ತೆ ಇದ್ರಲ್ಲಿ ನೋಡಿ. ಬ್ಲೌಸ್ ಮಾತ್ರ ಈ ತರ ಸಿಂಪಲ್ ಅಲ್ಲಿ ಬರುತ್ತೆ, ಏಕದಮ್ ಕ್ಲಾಸಿಕ್ ಇದೆ, ಒಳ್ಳೆ ಕ್ವಾಲಿಟಿ, ರಿಚ್ ಆಗಿರುತ್ತೆ, ಬ್ರೈಟ್ ಐಟಮ್, ತುಂಬಾ ಫೈನ್ ಆಗಿರೋದು ಕ್ವಾಲಿಟಿ. ರೇಟ್ ವೈಸ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿರೋ ಡಿಸೈನ್ ನೋಡಿ. ಕಲರ್ಸ್ ಇದ್ರಲ್ಲಿ ನಾನು ಇವಾಗ ತೋರಿಸ್ತೀನಿ ನಿಮ್ಗೆ. ಡಿಸೈನ್ಸ್ ಮಾತ್ರ ಎವ್ರಿ ಡಿಸೈನ್ಸ್ ಚೇಂಜ್ ಆಗುತ್ತೆ, ಎವ್ರಿ ಡಿಸೈನ್ಸ್ ಚೇಂಜ್ ಆಗುತ್ತೆ. ಲುಕ್ ಮಾತ್ರ ತುಂಬಾ ಕ್ಲಾಸಿಕಲ್ ಬರುತ್ತೆ. ಬ್ರೈಟ್ ಡಿಸೈನ್ ನೋಡಿ, ಇವಾಗ ಬಾಟಿಕ್ ಪ್ರಿಂಟ್ ಇದೆ, ಬರ್ಲಿದ್ದು ಬಾಟಮ್ ಸೈಡ್ ಪ್ರಿಂಟ್ ಬರುತ್ತೆ, ಪ್ಯೂರ್ಲಿ ಲುಕ್ ಅಲ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ. ಇವಾಗ ಡಿಸೈನ್ಸ್ ಎವ್ರಿ ಡಿಸೈನ್ಸ್ ನೋಡಕ್ ಹೋದ್ರೆ 12 ಡಿಸೈನ್ಸ್ 12 ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ. ಎವ್ರಿ ಡಿಸೈನ್ ಚೇಂಜ್ ಆಗುತ್ತೆ, ಕ್ವಾಲಿಟಿ ಮಾತ್ರ ಎಲ್ಲಾ ಡಿಸೈನ್ಸ್ ಕಪಲ್ ಮ್ಯಾಚಿಂಗ್. ಈಚ್ ಡಿಸೈನ್ ಟೂ ಟೂ ಕಲರ್ ನೋಡಿ, ಈಚ್ ಡಿಸೈನ್ ಟೂ ಕಲರ್ ನೋಡಿ. ಈ ಡಿಸೈನ್ಸ್ ಬಂದ್ಬಿಟ್ಟು ಟೂ ಕಲರ್ಸ್ ಕಾಂಬಿನೇಷನ್ ಇದೆ. ಒಂದು ಬಂದ್ಬಿಟ್ಟು ಈ ತರ ಪಿಂಕಿಶ್ ವಿತ್ ಗ್ರೇ, ಇನ್ನೊಂದು ಬಂದ್ಬಿಟ್ಟು ನೋಡಿ ವೈನ್ ವಿತ್ ಗ್ರೀನಿಶ್ ಕಾಂಬಿನೇಷನ್. ಟೂ ಡಿಸೈನ್ಸ್, ಎವ್ರಿ ಡಿಸೈನ್ಸ್ ಟೂ ಟೂ ಕಲರ್ ಕಾಂಬಿನೇಷನ್. ಇದು ನೋಡಿ, ಈ ಒಂದು ಡಿಸೈನ್ ನೋಡಿ, ಆಂಟಿಕ್ ಆಗಿದೆ ಡಿಸೈನ್ ಮಾತ್ರ. 545 ಪ್ಲಸ್ GST ಸೆಟ್ ವೈಸ್ ತಗೊಂಡೋಗಿ ಈ ಪ್ರೈಸ್ ಬೀಳುತ್ತೆ. ಸಿಂಗಲ್ ಸಾರಿ ಯಾರಿಗಾದ್ರೂ ಇಷ್ಟ ಆದ್ರೆ ಸಿಂಗಲ್ ಸಾರಿ ಶಿಪ್ಪಿಂಗ್ ಕೊಡ್ತಾ ಇದೀನಿ. 580 ರುಪೀಸ್ ಪ್ಲಸ್ GST ಪ್ರೈಸ್ ಇದೆ ಸಿಂಗಲ್ ಸಾರಿ ಅವರಿಗೆ. ಸಿಂಗಲ್ ಸಾರಿ ಫೆಸಿಲಿಟಿ ಆಲ್ ಓವರ್ ಇಂಡಿಯಾ ಫೆಸಿಲಿಟಿ ಇದೆ. 580 ಪ್ಲಸ್ GST ನೋಡಿ, ಡಿಸೈನ್ಸ್ ನೋಡಿ, ಏಕದಮ್ ಆಂಟಿಕ್ ಅಂಡ್ ಕ್ಲಾಸ್ ಆಗಿದೆ. ಇವಾಗ ಈ ಡಿಸೈನ್ಸ್ ಬಂದ್ಬಿಟ್ಟು ಟೂ ಕಲರ್ ಕಾಂಬಿನೇಷನ್, ಒಂದು ಪಿಸ್ತಾ ಕಲರ್, ಒಂದು ಪಿಂಕ್ ಕಲರ್. ಬಾರ್ಡರ್ ಮಾತ್ರ ಪ್ಯೂರ್ಲಿ ಆಂಟಿಕ್ ಬಾರ್ಡರ್ ಬರುತ್ತೆ. ಈ ಬಾರ್ಡರ್ ಅದೇ ಪ್ರಕಾರ ಕಾನ್ಸೆಪ್ಟ್ ಅಲ್ಲಿ ಕಾಂಟ್ರಾಸ್ಟ್ ಇರುತ್ತೆ ನೋಡಿ. ಡಿಸೈನ್ಸ್ ಬ್ರೈಟ್ನೆಸ್ ನೋಡಕ್ ಹೋದ್ರೆ ಒಂದಕ್ಕೊಂದು ಮೈಲ್ಡ್ ಆಗಿ ಬರುತ್ತೆ ಡಿಸೈನ್ಸ್. ಎವ್ರಿ ಡಿಸೈನ್ಸ್ ಡಿಫ್ರೆಂಟ್ ಆಗಿ ಲುಕ್ ಬರುತ್ತೆ. ಇದ್ ನೋಡಿ ಈ ಡಿಸೈನ್ಸ್ ಟೂ ಕಲರ್ ಕಾಂಬಿನೇಷನ್ ನೋಡಿ. ಈ ತರ ಒಂದ್ ಶೇಡ್ಸ್ ಬೇರೆ, ಒಂದ್ ಶೇಡ್ ಇದ್ನೊಂದ್ ಬೇರೆ ಲುಕ್. ಎಲ್ಲಾ ಸಾರೀಸ್ ನಾವು ನೋಡಕ್ ಹೋದ್ರೆ ಎವ್ರಿ ಸಾರೀಸ್ ಬ್ರೈಟ್ನೆಸ್ ಪ್ಯೂರ್ಲಿ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲಾ ಬಾಟಿಕ್ ಪ್ರಿಂಟ್ಸ್ ಇರುತ್ತೆ ಟೋಟಲ್ ಆಗಿ ನೋಡಿ, ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಡಿಫ್ರೆಂಟ್ ಸಾರೀಸ್. ಅದು ನೋಡಕ್ ಹೋದ್ರೆ ಸಾರೀಸ್ ಬ್ರೈಟ್ನೆಸ್ ಪೂರಾನೇ ಚೇಂಜ್ ಬರುತ್ತೆ, ಯಾಕಂದ್ರೆ ನಾರ್ಮಲ್ ತರ ಇಲ್ವಲ್ಲ. ಎವ್ರಿ ಸಾರೀಸ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ. ಜಿಗ್ಜಾಗ್ ಅಲ್ಲಿ ಮಲ್ಟಿ, ಪ್ಯೂರ್ ಜಿಗ್ಜಾಗ್ ಅಲ್ಲಿ ಮಲ್ಟಿ. ಇದು ನಾವು ಎಲ್ಲರಿಗಿಂತ ಫಸ್ಟ್ ತೋರಿಸಿರೋದು ಆಂಟಿಕ್ ಲುಕ್ ಅಲ್ಲಿ, ಅಲ್ಲಿ ಕೆಲವೇ ಕೊಟ್ಟಿರೋದು ಎಲ್ಲೋ ಕಲರ್ ಗೆ. ಈ ಒಂದು ಕಾಂಬಿನೇಷನ್ ಅಂದ್ರೆ ಕಾಂಬಿನೇಷನ್ ನೋಡಕ್ ಹೋದ್ರೆ ಯಾವ್ದು ನಾರ್ಮಲ್ ಇಲ್ಲ, ಪ್ಯೂರ್ ಡಿಫ್ರೆಂಟ್ ಆಗಿ ಬರುತ್ತೆ. ಅದೇ ಪ್ರಕಾರ ಕ್ಯಾಟ್ಲಾಗ್ ಲುಕ್ ಅಂತೂ ಇನ್ನೂ ಹಿಟ್ ಆಗಿದೆ. ಎವ್ರಿ ಸಾರೀಸ್ ಕ್ಯಾಟ್ಲಾಗ್ ಸಮೇತ ನೋಡಕ್ ಹೋದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಯಾಕಂದ್ರೆ ಆ ಸಾರೀಸ್ ಲುಕ್ ಒಂಥರ ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ. ಬ್ಲೂ ಕಲರ್ ಈ ಸಾರೀಸ್ ಇಲ್ಲೇ ಇರೋದು ನೋಡಿ, ಬ್ಲೂ ಬೆಸ್ಟ್ ಲುಕ್ ಇದೆ, ಪ್ಯೂರ್ ಕ್ಲಾಸಿಕ್ ಆಗಿರುತ್ತೆ.
ಫ್ಯಾಬ್ರಿಕ್ ಮಾತ್ರ ಮಲ್ಮಲ್ ಕಾಟನ್ ಇದೆ, ಏಕದಮ್ ಸಾಫ್ಟ್ ಆಗಿ ಬರುತ್ತೆ, ಫುಲ್ ಸಾಫ್ಟ್ ಮೆಟೀರಿಯಲ್ ಕಾಟನ್ ಅನ್ಸಲ್ಲ, ಒಂಥರ ಸಾಫ್ಟ್ ಇಂದ ಸಾಫ್ಟ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಪ್ಯೂರ್ ಮಲ್ಮಲ್ ಆಗಿ ಬರುತ್ತೆ ನೋಡಿ, ಆಂಟಿಕ್ ಲುಕ್ ಡಿಸೈನ್ಸ್ ಇದೆ, ಟೋಟಲಿ ಆಂಟಿಕ್ ಬರುತ್ತೆ, ಕ್ಲಾಸ್ ಆಗಿರುತ್ತೆ. ಇವಾಗ ಆಲ್ರೆಡಿ ಇದೆಲ್ಲ ಪ್ರೀ ಬುಕಿಂಗ್ ಅಲ್ಲಿ ನಂತ ಕ್ವಾಂಟಿಟಿ ವೈಸ್ ಅಲ್ಲಿ ನಡೀತಾ ಇದೆ, ಯಾಕಂದ್ರೆ ಆ ಪ್ರಕಾರ ಲುಕ್ ಇರೋದು. ಇದು ನೋಡಿ ಆರೆಂಜ್ ಕಲರ್, ಆರೆಂಜ್ ವಿತ್ ರೆಡ್ ಕಲರ್ ಕಾಂಬಿನೇಷನ್, ಲೈಟ್ ಆರೆಂಜ್ ಪ್ಯಾಸ್ಟಲ್ ಆರೆಂಜ್ ಇದೆ, ತುಂಬಾ ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಇದು ಪಿಸ್ತಾ ಕಲರ್ ಕಾಂಬಿನೇಷನ್ ನೋಡಿ, ಇದು ಗ್ರೀನ್. ಯಾರಿಗಾದ್ರು ಸೀರೆ ನೋಡೋರು ಇಷ್ಟ ಆಗಿರೋರು ಬೇಕಾದ್ರೆ ಸಿಂಗಲ್ ಟಿಕ್ ಮಾರ್ಕ್ ಮಾಡ್ಬಿಟ್ರು ಸಾರಿ, ನಾವು ಬೇಕಾದ್ರೆ ವಾಟ್ಸ್ಆಪ್ ಮಾಡಿದ್ರೆ ನಾವು ಸಿಂಗಲ್ ಸಾರೀಸ್ ಬೇಕಾದ್ರೂ ಕೊರಿಯರ್ ಟಿಕ್ ಮಾಡ್ಬಿಟ್ಟು ಒಂದು ಪಿನ್ ಕೋಡ್ ಸಮೇತ ಕಳ್ಸಿದ್ರೆ ಇಟ್ ಈಸಿ ಆಗುತ್ತೆ ನಾವು ಅವ್ರಿಗೆ ಶಿಪ್ಪಿಂಗ್ ಚಾರ್ಜ್ ಹೇಳಕ್ಕೆ. ತುಂಬಾ ಡಿಫ್ರೆಂಟ್ ಆಗಿರೋದು ನೋಡಿ, ಈ ಕಲರ್ದು ಸಾರಿ ಇರೋದು ಜಿಗ್ಜಾಗ್ ಅಲ್ಲಿ ಪ್ಯೂರ್ ಜಿಗ್ಜಾಗ್ ಲುಕ್ ತುಂಬಾ ಡಿಫ್ರೆಂಟ್ ಆಗಿದೆ. ಇದು ಎವ್ರಿ ಸಾರೀಸ್ ಬ್ರೈಟ್ನೆಸ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ರಿಚ್ನೆಸ್ ಆಗಿದೆ ಸಾರಿ ಮಾತ್ರ ಹಾಕಿದ್ರೆ ಕ್ಲಾಸ್ ಆಗಿ ಅನ್ಸುತ್ತೆ. ಟೀಚರ್ಸ್ ಆಫೀಷಿಯಲ್ಸ್ ಯಾರಾದ್ರೂ ಆಫೀಸ್ ವರ್ಕ್ ಅಲ್ಲಿ ಮಾಡೋರ್ಗ ಅವ್ರಿಗೆಲ್ಲ ಇಂಥ ಸಾರಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಹಾಕೊಂಡ್ರೆ. ಇದು ನೋಡಿ, ಇವಾಗ ಗೋಲ್ಡನ್ ಕಲರ್ ಇಲ್ಲಿ ಓಪನ್ ಮಾಡಿರೋಣ, ಫಸ್ಟ್ ಪೀಸ್ ಆಂಟಿಕ್ ಕಲೆಕ್ಷನ್ ಟೈಪ್ ಅಲ್ಲಿ ಇರುತ್ತೆ ಇದೊಂದು. ಈ ಕಲರ್ ಮಾತ್ರ ನಾವು ಒಂದು ಮಿಸ್ ಮಾಡಿದೀನಿ, ಇದ್ರಲ್ಲಿ ಟೂ ಕಲರ್ಸ್ ಬರುತ್ತೆ. ಇದೊಂದು ಡ್ರೆಸ್ ಆರ್ ವಿತ್ ಪಿಂಕ್ ಇದೆ, ಬಟ್ ಪಿಂಕ್ ನಾವು ಇಲ್ಲಿ ಇವಾಗ ಸಿಕ್ಕಿಲ್ಲ ಆಕ್ಚುಲಿ, ಬಟ್ ಆ ಒಂದ್ ಕಲರ್ಸ್ ಒಂದ್ ಜೊತೆಲಿ ಬರುತ್ತೆ. ಇದು ನೋಡಿ, ಇದು ಗ್ರೇ ಕಲರ್ ವಿತ್ ಪಿಂಕ್ ಕಲರ್, ಇಲ್ಲಿ ಇರೋ ಕಲರ್ಸ್ ಇವಾಗ ಗ್ರೇ ವಿತ್ ಪಿಂಕ್ ಬಾಟಿಕ್ ಆಗಿದೆ ನೋಡಿ, ಪ್ಯೂರ್ ಬಾಟಿಕ್ ಆಗಿದೆ. ಸಾರೀಸ್ ಮಾತ್ರ ಯಾರ್ದು ನಾರ್ಮಲ್ ಬಿಡೋ ತರ ಯಾವ್ದು ಇಲ್ಲ. ಇದು ನೋಡಿ, ಯಾವ್ದು ಬೇಡ ಅನ್ನೋ ಯಾಕಂದ್ರೆ ಸಾರೀಸ್ ಬ್ರೈಟ್ನೆಸ್ ಆತರ ಇದೆ, ನಾರ್ಮಲ್ ನೋಡಿ ನೋಡಿ ಬೋರ್ ಆಗಿರೋರಿಗೆ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಲೈಟ್ ವೇಟ್ ಇದೆ ಸಾರಿ, ಅಷ್ಟು ಸಾಫ್ಟ್ ಆಗಿದೆ, ಥಿಕ್ ಬರುತ್ತೆ, ಒಂದು ತೆಳು ಬೇಡ ಅಲ್ಲ ಮೆಟೀರಿಯಲ್, ಸ್ವಲ್ಪ ಸ್ಟಿಫ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಸಾಫ್ಟ್ ಅಲ್ಲಿ ಮಲ್ಮಲ್ ಕಾಟನ್ ಅದಕ್ಕೆ ಅನ್ನೋದಕ್ಕೆ ಒಂಥರ ರೇರೆಸ್ಟ್ ಆಗಿರುತ್ತೆ. ಫೇಬೀಸ್ ಮಾತ್ರ ಲುಕ್ ಮಾತ್ರ ಪ್ರತಿಯೊಂದು ಸಾರೀಸ್ ಇದು ಬಂದ್ಬಿಟ್ಟು ಇಲ್ಲಿ ಇರೋದು ಈ ಕಲರ್ ಕಾಂಬಿನೇಷನ್. 12 ಕಲರ್ಸ್ ಬರುತ್ತೆ, 12 ಬರುತ್ತೆ. ಕ್ಯಾಟ್ಲಾಗ್ ತಗೊಂಡವ್ರು ಬೇಕಾದ್ರೆ ಕ್ಯಾಟ್ಲಾಗ್ ವೈಸ್ ತಗೊಬಹುದು, 545 ಪ್ಲಸ್ ಜಿ ಎಸ್ ಟಿ ಬೀಳುತ್ತೆ. ಸಿಂಗಲ್ ಸಾರಿ ಕೊಡೋರಿಗೆ ಬೇಕಾದ್ರೆ ನಾವು 580 ಪ್ಲಸ್ ಜಿ ಎಸ್ ಟಿ ಕೊಡ್ತಾ ಇದೀನಿ, ಜಿ ಎಸ್ ಟಿ ಕಂಪಲ್ಸರಿ ಇದೆ, ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಸಪರೇಟ್ ಆಗಿ ಬೀಳುತ್ತೆ. ಹಂಗೆ ಜಾಸ್ತಿ ಓವರ್ಲೋಡ್ ಕ್ವಾಂಟಿಟಿ ಪರ್ಚೇಸ್ ಮಾಡೋರಿಗೆ 2 lakhs 1 lakhs ಅಂತವ್ರು ಯಾರಾದ್ರೂ ಶಾಪ್ಸ್ ಯಾರು ಇದ್ರೆ ಅವ್ರಿಗೆ ಬೇಕಾದ್ರೆ ನಾವು ಪ್ರೈಸ್ ರೀಸನಬಲ್ ಅಲ್ಲಿ ಇನ್ನು ಬೇಕಾದ್ರೂ ಕೊಡ್ತೀನಿ, ಬಟ್ ಕ್ವಾಂಟಿಟಿ ಪರ್ಚೇಸ್ ಮಾಡಬಹುದು. ಯಾರಿಗಾದ್ರೂ ಬೇಕಂದ್ರೆ ತುಂಬಾ ಕ್ವಾಂಟಿಟಿ ಪರ್ಚೇಸ್ ಮಾಡೋರು ವಿಡಿಯೋ ಕಾಲ್ ಫೆಸಿಲಿಟಿ ಬೇಕಾದ್ರೂ ಕೊಡ್ತಾ ಇದೀನಿ, ಅಂಗಡಿಗೆ ಬರಕ್ಕಾಗಲ್ಲ ವಿಡಿಯೋ ಕಾಲ್ ಮುಖಾಂತರ ನೋಡಬಹುದು, ಅದು ಫೆಸಿಲಿಟಿ ನಾವು ಕಸ್ಟಮರ್ ಇದೆ. ಆದ್ರೆ ಐಟಮ್ ಮಾತ್ರ ತುಂಬಾ ಕ್ಲಾಸಿಕ್ ಕೊಡ್ತಾ ಇರೋದು, ಪಿಂಚ್ ಬಾರ್ಡರ್ ಬರುತ್ತೆ ಕೆಳಗಡೆ, ಸ್ಮಾಲ್ ಇಂಚ್ ಬಾರ್ಡರ್ ಬರೋದು, ಪ್ಲಸ್ ಡಿಸೈನ್ ಮಾತ್ರ ಟೋಟಲಿ ಬಾಟಿಕ್ ಇದೆ, ಯಾವ್ದು ನಾರ್ಮಲ್ ಇಲ್ಲ, ಆಂಟಿಕ್ ಪ್ಲಸ್ ಬಾಟಿಕ್ ಅಲ್ಲಿ ಬರುತ್ತೆ. ಏಕದಮ್ ಫೈನ್ ಆಗಿರೋ ಡಿಸೈನ್ಸ್, ನಾರ್ಮಲ್ ತರ ಕಾಣಲ್ಲ ಸಾರಿದು, ಬ್ರೈಟ್ನೆಸ್ ಒಂಥರ ಚೇಂಜ್ ಬರುತ್ತೆ, ಪ್ಯೂರ್ ಆಂಟಿಕ್ ಕಲೆಕ್ಷನ್ಸ್ ಇರುತ್ತೆ. ಯಾವ್ದು ಸಾರೀಸ್ ನಾವು ಬಿಡೋ ತರ ಅನ್ಸಂಗೇ ಇಲ್ಲ, ಯಾಕಂದ್ರೆ ಆ ತರ ಲುಕ್ ಇದೆ ಪ್ರತಿಯೊಂದು ಸಾರೀಸ್, ಎವ್ರಿ ಸಾರೀಸ್ ತುಂಬಾನೇ ಡಿಫ್ರೆಂಟ್ ಆಗಿ ಬರುತ್ತೆ. ಡಿಸೆಂಟ್ ಅಲ್ಲಿ ಬಾಟಿಕ್ ಕಲೆಕ್ಷನ್ಸ್ ಅಂದ್ರೆ ಕಪಲ್ ಮ್ಯಾಚಿಂಗ್ಸ್, ಪ್ರತಿಯೊಂದು ಸಾರೀಸ್ಗೆ 2 2 ಕಲರ್ಸ್ ಬರುತ್ತೆ, ಕಪಲ್ ಮ್ಯಾಚಿಂಗ್ ಡಿಸೈನ್, ಮಲ್ಮಲ್ ಕಟ್ಟ ಸಾಫ್ಟ್ ಆಗಿದೆ.